ಸೇವ್ ಕಬಿನಿ. ಇದು ಅರಣ್ಯದ ರೋಧನೆ, ಮೂಕ ಜೀವಿಗಳ ಮರಣ ಶಾಸನ ಬರೆಯಬೇಡಿ. ಸೇವ್ ಕಬಿನಿ ಎಂದರೆ ಇದು ಕೇವಲ ಒಂದು ಘೋಷಣೆಯಲ್ಲ ಅಥವಾ ಒಂದು ಟ್ರೆಂಡ್ ಅಲ್ಲ. ಇದು ತಮ್ಮ ನೋವನ್ನು ಹೇಳಿಕೊಳ್ಳಲಾಗದ, ಕೋರ್ಟಿಗೆ ಹೋಗಲಾಗದ, ಕಣ್ಣೀರು ಹಾಕುತ್ತಾ ನಿಂತಿರುವ ಕೋಟ್ಯಾಂತರ ಮೂಕ ಜೀವಿಗಳ ಕೊನೆಯ ಕೂಗು. ಇದು ಮನುಷ್ಯನ ವಿರುದ್ಧ ಮನುಷ್ಯನ ಯುದ್ಧವಲ್ಲ, ಇದು ದುರಾಸೆಯ ವಿರುದ್ಧ ಧರ್ಮದ ಯುದ್ಧ. ಇದು ಕಾಂಕ್ರೀಟ್ ವಿರುದ್ಧ ಕಾಡಿನ ಸಮರ. ಕಬಿನಿ ಎಂದರೇನು? ಕಬಿನಿ ಹಿನ್ನೀರು ಎಂದರೆ ಅದು ಬರೀ ಜಲಾಶಯವಲ್ಲ, ಅದು ಬರೀ ಪ್ರವಾಸಿ ತಾಣವಲ್ಲ. ಇದು ಪರಿಸರ ಸೂಕ್ಷ್ಮ ವಲಯ, ಇದು ವನ್ಯಜೀವಿಗಳ ಕೊನೆಯ ಆಶ್ರಯ, ಇದು ಪ್ರಕೃತಿ ಮಾತೆಯ ಪವಿತ್ರ ಗರ್ಭಗುಡಿ. ಆದರೆ ಇಂದು ಏನಾಗುತ್ತಿದೆ ಗೊತ್ತೇ? ಹಣದ ಮದವೇರಿದ ಕೆಲವು ಪ್ರಭಾವಶಾಲಿಗಳು, ರಿಯಲ್ ಎಸ್ಟೇಟ್ ದಂಧಗಾರರು, ರೆಸಾರ್ಟ್ ಮಾಫಿಯಾದವರು ಈ ಪವಿತ್ರ ಕಾಡನ್ನು ಹಸಿರು ಅರಣ್ಯದಿಂದ ಕಾಂಕ್ರೀಟ್ ಕಾಡಾಗಿ ಮಾರ್ಪಡಿಸಲು ಹೊರಟಿದ್ದಾರೆ. ಇದು ಅಭಿವೃದ್ಧಿಯಲ್ಲ, ಇದು ಅರಣ್ಯದ ಮೇಲೆ ನಡೆಸುತ್ತಿರುವ ಅತ್ಯಾಚಾರ, ಭ್ರಷ್ಟಾಚಾರದ ವಿರುದ್ಧ ಚಾಟಿ. ಯಾರು ಕಾಡನ್ನು ರಕ್ಷಿಸಬೇಕಿತ್ತೋ, ಯಾರು ಕಾನೂನಿನ ಕಾವಲುಗಾರರಾಗಬೇಕಿತ್ತೋ ಅವರೇ ಇಂದು ನಕಲಿ ದಾಖಲೆ ಸೃಷ್ಟಿಸುತ್ತಿದ್ದಾರೆ. ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ವನ್ಯಜೀವಿಗಳ ಆವಾಸ ಸ್ಥಾನವನ್ನು ರೆಸಾರ್ಟ್ಗಳಿಗೆ ಬರೆದುಕೊಡುತ್ತಿದ್ದಾರೆ. ನೆನಪಿಡಿ ಅಧಿಕಾರಿಗಳೇ, ನೀವು ಬರೆದುಕೊಡುತ್ತಿರುವುದು ಜಮೀನಲ್ಲ, ಅದು ಪ್ರಾಣಿಗಳ ಉಸಿರು. ಕಾಡಿನ ಪ್ರತಿಯೊಂದು ಪ್ರಾಣಿ ಪಕ್ಷಿಯು ಆ ಪ್ರಕೃತಿ ಮಾತೆಯ ಮಕ್ಕಳೇ. ತಾಯಿಯ ಮಡಿಲಲ್ಲಿ ಮಕ್ಕಳು ಇದ್ದರೆ ಎಷ್ಟು ಚಂದವೋ, ಕಾಡಿನಲ್ಲಿ ಪ್ರಾಣಿಗಳಿದ್ದರೆ ಮಾತ್ರ ಈ ಭೂಮಿ ಜೀವಂತ. ಮನುಷ್ಯನಿಗೆ ಬದುಕಲು ಈ ಪ್ರಾಣಿ ಸಂಕುಲ, ಈ ಹಸಿರು ಉಸಿರು ಎಷ್ಟು ಮುಖ್ಯ ಗೊತ್ತೇ? ಅವು ಅಳಿದರೆ ಕಾಡು ಅಳಿಯುತ್ತದೆ, ಕಾಡು ಅಳಿದರೆ ಮಳೆ ಮಾಯವಾಗುತ್ತದೆ, ಮಳೆ ಇಲ್ಲದಿದ್ದರೆ ಮನುಷ್ಯನ ಕಥೆ ಮುಗಿಯುತ್ತದೆ. ನಾವು ಪ್ರಾಣಿಗಳನ್ನು ಉಳಿಸುತ್ತಿಲ್ಲ, ಪ್ರಾಣಿಗಳನ್ನು ಉಳಿಸುವುದರ ಮೂಲಕ ನಮ್ಮ ಭವಿಷ್ಯವನ್ನೇ ಉಳಿಸಿಕೊಳ್ಳುತ್ತಿದ್ದೇವೆ. ಸ್ನೇಹಿತರೆ, ಕಾಂಕ್ರೀಟ್ ಕಟ್ಟಡಗಳು ನಮಗೆ ಆಕ್ಸಿಜನ್ ನೀಡುವುದಿಲ್ಲ, ರೆಸಾರ್ಟ್ಗಳು ನಮಗೆ ನೀರು ಕೊಡುವುದಿಲ್ಲ. ನಕಲಿ ದಾಖಲೆ ಸೃಷ್ಟಿಸುವವರ ವಿರುದ್ಧ, ಕಾಡು ಕಬಳಿಸುವವರ ವಿರುದ್ಧ ನಮ್ಮ ಸೇವ್ ಕಬಿನಿ ಹೋರಾಟಕ್ಕೆ ಬೆಂಬಲಿಸಿ. ಬನ್ನಿ, ಆ ಮೂಕ ಪ್ರಾಣಿಗಳ ಧನಿಯಾಗೋಣ, ಅರಣ್ಯದ ಪರವಾಗಿ ನಿಂತು ಮಾತಾಡೋಣ, ನಮ್ಮ ಮಕ್ಕಳಿಗೆ ಹಸಿರು ಭವಿಷ್ಯ ಉಳಿಸೋಣ. ನಮ್ಮ ಸ್ವಾರ್ಥಕ್ಕಾಗಿ ಪ್ರಕೃತಿ ಮಾತೆಯನ್ನು ಕೊಲ್ಲಬೇಡಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವನಮಾತೆ. ಅಧಿಕಾರಿಗಳೇ, ನಕಲಿ ದಾಖಲೆ ಸೃಷ್ಟಿಸಬಹುದು, ಆದರೆ ಹೋದ ಜೀವ ಮತ್ತೆ ಸೃಷ್ಟಿಸಲು ಸಾಧ್ಯವೇ? ಕಬಿನಿ ನಮ್ಮದು, ಕಾಂಕ್ರೀಟ್ ಮಾಫಿಯಾದಲ್ಲ. ಪ್ರಾಣಿಗಳ ಆವಾಸ ಸ್ಥಾನವನ್ನು ಕಸಿದುಕೊಳ್ಳುವುದು ದೇವರ ಮನೆ ಒಡೆದಂತೆ. ಕಾಡನ್ನು ರಕ್ಷಿಸಿ, ನಾಳೆ ನಮ್ಮದು ಸುಂದರವಾಗಿ. ಹಸಿರು ಕನಸಿನ ಪಥದಲ್ಲಿ ನಾವೆಲ್ಲ ನಡೆದರೆ, ಭವಿಷ್ಯದ ನಗುವಿನಲ್ಲಿ ಜಗವಿಂದು ನಲಿಯಲೇ. ದೋಣಿ ಸಾಗುವ ನೀರಿನಲ್ಲಿ ನಿತ್ಯ ಹಿನ್ನೆಲೆ ಕಥೆ, ಕಬಿನಿಯ ಕರೆಯಲಿ ಕೇಳಿಸುತ್ತಿದೆ. ಮರವನ್ನು ನೆಟ್ಟು ಜೀವವನ್ನು ಬೆಳೆಸೋಣ, ಭೂಮಿಯ ಮಡಿಲಿನಲ್ಲಿ ಹೊಸ ಸಂಜೆನು ಬರಮಾಡೋಣ. ಕಾಡು ಎಂದರೆ ಗಾನ, ಅದರ ತಾಳ ಮೊಳಗೆ, ಮೃಗದ ನಡಿಗೆಲಿ ಪ್ರಕೃತಿಯ ಬಣ್ಣಗಳು ನಗೆ. ಒಂದು ಕಿಡಿ ಬೆಂಕಿ ಸಾವಿರ ದುಃಖ ಬಾರೆದು, ಒಂದು ಮರ ನೆಟ್ಟರೆ ಸಾವಿರ ಜೀವ ಉಳಿದು. ಹಸಿರಾದ ದಾರಿರುಳನ್ನು ನಾಶಿಸಲಿ, ಪ್ರತಿ ಮನದಲ್ಲಿ ಜಾಗೃತಿ ಬೆಳಗಿಸಲಿ. ನಮ್ಮ ಕೈಲಿರುವ ಶಕ್ತಿಯೇ ಪರಿವರ್ತನೆ, ಭೂಮಿಯ ಪರವಾಗಿ ನಡೆದು ಸೃಜಿಸೋಣ ಜಯಗಾನ. ಕಬಿನಿ ಉಳಿಸಿ, ಪರಿಸರ ಬೆಳೆಸಿ, ಕಾಡನ್ನು
ಸಂರಕ್ಷಿಸಿ ನಾಳೆ ನಮ್ಮದು ಸುಂದರವಾಗಿ. ನಾವು ಮಾಡಿದ ಪ್ರತಿಯೊಂದು ಸಣ್ಣ ಹೆಜ್ಜೆ ಹಸಿರಿನ ಲೋಕಕ್ಕೆ ದೊಡ್ಡ ಬೆಳಕಾಗಲಿ.